ಇದು ಉಂಡು ಹೋದ ಕೊಂಡು ಹೋದವನ ಕಥೆ. ಹೇಳತೀರದು ಮನೆ ಬಾಡಿಗೆ ಕೊಟ್ಟ ಮಾಲೀಕನ ವ್ಯಥೆ. ಎಸ್ಕೆ ಪಾದ ಜಾಗ ಕೊಟ್ಟವನ ಹೆಂಡತಿ ಜೊತೆ. ಹೀಗೆ ಕೈಯಲ್ಲಿ ಹೆಂಡತಿಯ ಫೋಟೋ ಹಿಡಿದು ಎರಡು ಮಕ್ಕಳೊಂದಿಗೆ ಬೀದಿ ಬೀದಿ ಅಲಿಯುತ್ತಿರುವ ಈತನ ಹೆಸರು ಮಂಜುನಾಥ್ ಪೈ. ಧಾರವಾಡ ಜಿಲ್ಲೆಯ ಅಳ್ನಾವರ ಪಟ್ಟಣ ನಿವಾಸಿ. 2015 ಇದೇ ರೀತಿ ಅಲಿತಾನೆ ಇದ್ದಾರೆ. ಯಾಕೆ ಅಂತೀರಾ? ಹೇಳಿದ್ರೆ ನಿಮಗೆ ನಗಬೇಕೋ ಬೈಬೇಕೋ ಅಥವಾ ಸುಮ್ನಿರ್ಬೇಕೋ ಅಂತಾನೆ ಗೊತ್ತಾಗಲ್ಲ. ಯಾಕಂದ್ರೆ ಇವರ ಓಡಾಟದ ಹಿಂದಿರೋದು ಉಂಡು ಹೋದ ಕೊಂಡು ಹೋದವನ ಕಥೆ. ಎಸ್, 3 ವರ್ಷಗಳ ಹಿಂದೆ ಮಂಜುನಾಥ್ ಪೈ ಅಭಿಷೇಕ್ ಬೋಗಾರ್ ಎಂಬುವರಿಗೆ ತಮ್ಮ ಮಳಿಗೆಯೊಂದನ್ನ ಬಾಡಿಗೆ ಕೊಟ್ಟಿದ್ರು. ನೆರಳು ಕೊಟ್ಟವನು, ಅನ್ನಕ್ಕೆ ದಾರಿ ತೋರಿಸ್ತವನು ಅಂತ ನಾವು ಅಥವಾ ನೀವಾಗಿದ್ರೆ ಮನೆಯಲ್ಲಿ ಈತನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಿದ್ವಿ. ಆದ್ರೆ ಅಭಿಷೇಕ್ ಬೋಗಾರ್ ಹಾಗ್ ಮಾಡ್ಲಿಲ್ಲ. ಮನೆ ಕೊಟ್ಟವನ ಹೆಂಡತಿಯನ್ನೇ ಲಪಟಾಯಿಸ್ಬಿಟ್ಟಿದ್ದ. ಮಂಜುನಾಥನ ಪತ್ನಿ ನೀತಾಳೊಂದಿಗೆ ಆತ್ಮೀಯತೆ ಬೆಳೆಸ್ಕೊಂಡ ಅಭಿಷೇಕ ಅಂದು ಡಿಸೆಂಬರ್ 12, 2015 ಮಂಜುನಾಥನ ಕಣ್ಣಿಗೆ ಮಣ್ಣೆರಚಿ ಆತನ ಹೆಂಡತಿನ ಹೊತ್ಕೊಂಡು ಹೋಗಿದ್ದಾನೆ. 12-12-15 ಈಕೆ ಮಿಸ್ಸಿಂಗ್ ಆಗೈತೆ ಸರ್. ಪೊಲೀಸ್ ಕಂಪ್ಲೇಂಟ್ ಎಫ್ ಆರ್ ಎಫ್ ಆರ್ ಎಲ್ಲ ಮಾಡಿನಿ ಸರ್. ಎಸ್ ಪಿ ಎಸ್ ಪಿ ಡಿ ಡಿ ಇವ ಎಸ್ ಪಿ ಪಿ ಎಸ್ ಐ ಸರ್ ಎಲ್ಲರಿಗೂ ಬೆಟ್ಟ ಹಾಕಿಸಿ ನಮ್ಮ ಇದು ಅರ್ಜಿ ಗಿರ್ಜಿ ಎಲ್ಲ ಕೊಟ್ಟು ಅವ್ರ ಕೂಡ ಇದು ಮಾಡಿದ್ರು ಸರ್. ಅವರು ನೋಡ್ತೀನಿ ಮಾಡ್ತೀನಿ ಮಾಡ್ತೀನಿ ಅಂತಾರೆ. ಆದರೂ ಮಾಡಾಕ್ತಾರೆ ಸರ್. ಆದರೂ ನಾ ಎಷ್ಟು ಸರ್ತಿ ಹೋದರೂ ಹಾಕೋ ಇಷ್ಟು 3.5 ವರ್ಷ ಸರ್. ಅಷ್ಟಾದ್ರೂ ಇದು ಮಾಡಾಕ್ತಾರೆ, ಏನು ಮಾಡೋವಲ್ಲ ಸರ್. ಇದು ಮಾಡ್ತೀನಿ ಮಾಡ್ತೀನಿ. ಆಮೇಲೆ ಈಗ ಹೋಗುತ್ತೆ ನೇಗರಲ್ಲ ಇಬ್ಬರಿಗೂ, ಇಬ್ಬರು ಒಂದೇ ಸರ್ತೆ ಇದು ಮಿಸ್ಸಿಂಗ್ ಆಗ್ಯಾರ ಸರ್. ಅದ್ಯಾವ ಜನ್ಮದಲ್ಲಿ ಪಾಪ ಯಾರಿಗೆ ದ್ರೋಹ ಮಾಡಿದ್ರೋ ಮಂಜುನಾಥ್? ಮಾರಮ್ಮನ ಜಾತ್ರೆಯಲ್ಲಿ ಕುರಿ ಸಿಕ್ಕಂಗೆ ಸಿಕ್ಕಿದ್ದ ಅಭಿಷೇಕ್ ಬೋಗಾರ್ ಕೈಯಲ್ಲಿ. ಯಾಕಂದ್ರೆ ಹೆಂಡತಿ ಜೊತೆ ಮನೆಯಲ್ಲಿದ್ದ 1,00,000 ರೂಪಾಯಿ ಹಣ, ಚಿನ್ನಾಭರಣ ಎತ್ಕೊಂಡು ಹೋಗಿದ್ದಾರೆ. ಅಷ್ಟೇ ಅಲ್ಲ, ಇದಕ್ಕೂ ಮುನ್ನ ಹಣದ ಅವಶ್ಯಕತೆ ಇದೆ ಅಂತ ಇರೋಬರೋ ಬ್ಯಾಂಕ್ನಲ್ಲಿ ಮಂಜುನಾಥ್ ಮೂಲಕ ಸಾಲ ಪಡೆದಿದ್ದ. ಮಂಜುನಾಥ್ ತನ್ನ ಮನೆಯನ್ನೇ ಶೂರಿಟಿ ನೀಡಿದ್ದ. ಇತ್ತ ಮಂಜುನಾಥ್ ಪತ್ನಿ ನೀತಾಳ ಹೆಸರಲ್ಲಿ ಅಭಿಷೇಕ್ ಮಹಿಳಾ ಸಹಕಾರಿ ಸಂಘದಲ್ಲಿ 1,00,000 ರೂಪಾಯಿ ಸಾಲ ತೆಗೆದಿದ್ದ. ಇದೀಗ ಮಂಜುನಾಥ್ ಬಡ್ಡಿ ಕಟ್ತಾನೆ ಇದ್ದಾರೆ, ಬ್ಯಾಂಕಿಂದಲೂ ನೋಟಿಸ್ ಬರ್ತಾನೆ ಇದೆ. ಪೈ ಒಂದು ಒಳ್ಳೆ ಕುಟುಂಬದ ಆದರೆ ಡಿಸೆಂಬರ್ 2015 12ನೇ ತಾರೀಕು ದಿವಸ ನೀತಾಪಯ್ಯವು ಮೈಯಲ್ಲಿ ಗಜಕರಣ ಆಗಿದೆ ಅಂಥೇಳಿ ಹಳ್ಯಾಳ ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಕಾಯಿಲೆ ತೋರಿಸ್ಕೊಂಡ್ಬರ್ತೀನಿ ಅಂತೇಳಿ ಹೋದವರು. ಹೋಗಿ ಬೆಳಗ್ಗೆ ಹೋದವರು, ಸಾಯಂಕಾಲ ಮಟ್ಟವರೆಗೆ ಬರಲಿಲ್ಲ. ಈ ಬಗ್ಗೆ ಅಳ್ನಾವರ ಠಾಣೆಯಲ್ಲಿ ದೂರು ದಾಖಲಿಸಿ ವರ್ಷಗಳೇ ಕಳೆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಸೇರಿದಂತೆ ಎಲ್ಲಾ ಹಿರಿಯ ಅಧಿಕಾರಿಗಳಿಗೆ ದೂರು ಸಲ್ಲಿಸಿದ್ರು, ನೋ ಯೂಸ್. ಕೆಟ್ಟ ಪತ್ನಿ ಇರಬಹುದು, ಆದರೆ ಕೆಟ್ಟ ತಾಯಿ ಇರೋದಿಲ್ಲ ಅನ್ನೋ ಮಾತು ಎಲ್ಲೆಡೆ ಪ್ರಚಲಿತದಲ್ಲಿದೆ. ಆದರೆ ಈ ಪ್ರಕರಣದಲ್ಲಿ ತಾಯಿಯ ಅಗಲಿಕೆಯಿಂದ ಮಕ್ಕಳು ಕಣ್ಣೀರಿಡುತ್ತಿದ್ದಾರೆ. ಪತ್ನಿ ಇಲ್ಲದೆ ನಂಬಿಸಿದವನ ದ್ರೋಹದಿಂದ ಮಂಜುನಾಥ್ ಚಿಂತೆಗೆ ಜಾರಿದ್ದಾರೆ. ಈರಯ್ಯ ಹಿರೇಮಠ, ಪ್ರಜಾ ಟಿವಿ, ಧಾರವಾಡ.